ಅಮೃತ, ಯಾಕೇನೋ ಕಳ್ಕೊಂಡಾಗಿದೆಯಾ? ಏನ್ ಕಳ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಿಲ್ವಾ? ಗೊತ್ತು. ಆದರೆ ನೀನು ಹುಡುಕ್ತಾ ಇರೋ ವಸ್ತು ಎಲ್ಲಿದೆ ಅಂತ ಗೊತ್ತಾಯ್ತಾ? ಗೊತ್ತಾಯ್ತು. ನಾಗಮಣಿ ಎಲ್ಲಿದೆ? ನಿನ್ನ ಅತ್ತೆ ಹತ್ರನೇ ಇದ್ರೆ ನಿನಗಿನ್ನೂ ಸುಲಭ ಆಯ್ತಲ್ಲ. ನೀನು ಕೇಳಿದ ತಕ್ಷಣ ಹೆಮ್ಮೆಯಿಂದ ನಿನಗೆ ನಾಗಮಣಿಯನ್ನು ಕೊಟ್ಟಿರ್ತಾರೆ ಅಲ್ವಾ? ಇಲ್ಲ ಶಾಸ್ತ್ರಿಗಳೇ, ಅವ್ರಿಗೆ ಬೇಕಾಗಿರೋದನ್ನ ನಾನು ಕೊಟ್ರೆ ನನಗೆ ಬೇಕಾಗಿರೋ ನಾಗಮಣಿನ ಅವ್ರು ಕೊಡ್ತಾರಂತೆ. ಹಾಗಾದ್ರೆ ಅವ್ರು ಕೇಳ್ತಾ ಇರೋದನ್ನ ಅವ್ರಿಗೆ ನೀನು ಕೊಟ್ಬಿಡು. ಏನು ಶಾಸ್ತ್ರಿಗಳೇ, ಇಷ್ಟು ಸುಲಭವಾಗಿ ಹೇಳ್ತಾ ಇದ್ದೀರಾ? ಅವರು ಕೇಳಿದ್ದನ್ನ ನಾನು ಅಷ್ಟು ಸುಲಭವಾಗಿ ಕೊಡೋ ಹಾಗಿದ್ದಿದ್ರೆ ಕೊಟ್ಟು ನಾಗಮಣಿನ ನನ್ನ ವಶಕ್ಕೆ ಪಡ್ಕೊಂಡು ಈಗಾಗ್ಲೇ ನನ್ನ ಲೋಕನ ಸಂತೋಷವಾಗಿ ಸೇರ್ಕೋತಾ ಇದ್ದೆ. ನಿನಗೆ ನಾಗಮಣಿ ತಾನೇ ಮುಖ್ಯ. ನಿಮಗೆ ಎರಡೂ ಕಣ್ಗಳಲ್ಲಿ ಯಾವ ಕಣ್ ಮುಖ್ಯ ಅಂದ್ರೆ ಏನ್ ಹೇಳ್ತೀರಾ? ನೀನ್ ಏನ್ ಹೇಳ್ತಾ ಇದೀಯಾ ನನಗೆ ಗೊತ್ತಾಗ್ತಾ ಇಲ್ಲ. ಸರ್ವಶಕ್ತ ಸರ್ವಜ್ಞರು ನೀವು, ನಿಮಗೆ ಗೊತ್ತಿಲ್ಲಿರೋದು ಏನಿದೆ ಹೇಳಿ. ಆದರೂ ಹೇಳ್ತೀನಿ ಕೇಳಿ, ನಮ್ಮತ್ತೆ ನನಗೆ ನಾಗಮಣಿ ಕೊಡಬೇಕು ಅಂದರೆ ನಾನು ನನ್ನ ಅರ್ಚನವ್ರನ್ನ ಬಿಟ್ಟು ಹೋಗ್ಬೇಕಂತೆ. ಕೇಳ್ತಾ ಇರೋದು ನ್ಯಾಯವಾಗಿ ಇದೆ ಅಲ್ವಾ? ಶಾಸ್ತ್ರಿಗಳೇ, ನಿಮ್ಮಿಂದ ಈ ಮಾತನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಅರ್ಜುನವರು ನನ್ನ ಪಾಲಿಗೆ ಸಂಗಾತಿ, ಗೆಳೆಯ, ಗಂಡ ಎಲ್ಲ. ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಅವರೇ ನನ್ನ ಸರ್ವಸ್ವ, ಅವರೇ ನನ್ನ ಜೀವ. ಅವರು ನನ್ನಿಂದ ದೂರ ಆದರೆ ನಾನು ಉಸಿರಾಡೋ ಶವದಂತೆ ಇರಬೇಕಾಗತ್ತೆ. ಗಂಟು ಕರಗಬಾರ್ದು, ನಂಟು ಉಳಿಬೇಕು ಅಂದ್ರೆ ಹೇಗಾಗತ್ತೆ ಅಮೃತ? ಕೆಲವೊಂದನ್ನ ಪಡ್ಕೋಬೇಕು ಅಂದ್ರೆ ಕೆಲವೊಂದನ್ನ ಕಳ್ಕೋಬೇಕಾಗತ್ತೆ. ನಾಗಮಣಿ ಬೇಕು ಅಂದ್ರೆ ಅರ್ಜುನ್ನ ಬಿಡು, ಅರ್ಜುನ್ ಬೇಕು ಅಂತಾದ್ರೆ ನಾಗಮಣಿನ ಬಿಡು. ಇವೆರಡೂ ನಿನ್ ಮುಂದಿರೋ ಆಯ್ಕೆ. ಅದು ಮಾತ್ರ ಸಾಧ್ಯ ಇಲ್ಲ ಶಾಸ್ತ್ರಿಗಳೇ. ಸಾಧ್ಯ ಇಲ್ಲ ಅಂತ ನೀನು ವಿತಂಡವಾದ ಕೇಳಿಬೇಡ ಅಮೃತ. ನಿಮ್ಮ ಒಂದೇ ಒಂದು ಮಾತಿಂದ ಈ ಸಮಸ್ಯೆ ನಿವಾರಣೆ ಆಗತ್ತೆ. ನನ್ನ ಒಂದು ಮಾತಿಂದ ಹೇಗೆ? ನಿಮ್ಮ ಮಾತು ಅಂದ್ರೆ ನಮ್ಮ ಅತ್ತೆಗೆ ವೇದವಾಕ್ಯ. ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ನಾಗಮಣಿನ ನನ್ನ ವಶಕ್ಕೆ ಕೊಡ್ತಾರೆ. ಅಮೃತ, ನಾಗಮಣಿ ಯಾರ ವಶದಲ್ಲಿರುತ್ತೋ ಅವರೇ ಅದರ ಮಾಲೀಕರು. ನಾಗಮಣಿ ಎಲ್ಲಿದೆ ಅನ್ನೋದನ್ನ ಹುಡುಕೋದಕ್ಕೆ ನನಗೆ ಸಹಾಯ ಮಾಡಿ ಅಂತ ನೀನು ಕೇಳ್ಕೊಂಡೆ. ನಾನು ಸಹಾಯ ಮಾಡಿದೆ. ಈಗ ನಾಗಮಣಿ ಪಡ್ಕೊಳ್ಳೋದಕ್ಕೆ ನಾನು ಮಧ್ಯಪ್ರವೇಶ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ನಾನು ಛಲದಲ್ಲಿ ಚಾಣಕ್ಯ, ಹಠದಲ್ಲಿ ವಿಶ್ವಾಮಿತ್ರ, ಕೋಪದಲ್ಲಿ ಜಮದಗ್ನಿ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಈ ಎರಡು ಕೋಣೆಯಲ್ಲಿ ನಾಗಮಣಿ ಇಲ್ಲ ಅಂತ ಕ್ಷಣ ನಾನು ಈ ಮನೆಯಿಂದ ಸೋತು ಶರಣಾಗಿ ಹೋಗ್ತೀನಿ ಅಂತ ಅಂದ್ಕೋಬೇಡಿ. ನಾಗಮಣಿ ನನ್ನ ಕೈ ವಶ ಆಗೋವರೆಗೂ ಇಲ್ಲೇ ಇರ್ತೀನಿ, ಇದೇ ಸತ್ಯ. ಪಾಪ ಹೇಳ್ದಾಗೆ ನೀನೇನಾದ್ರೂ ಕಾಡು ಹೋಗಿ ನಾಗಮಣಿನ ತಗೊಂಡ್ ಬಂದ್ಯ. ಅದಮ್ಮ, ನಾನ್ ಯಾಕೆ ಕಾಡಿಗೆ ಹೋಗಿ ಆ ನಾಗಮಣಿನ ತಗೊಂಡ್ ಬರ್ಲಿ? ಅದರಿಂದ ನನಗೇನ್ ಲಾಭ? ನೋಡಿ ಹೇಮ, ಬಾಬಾ ಯಾವತ್ತು ಸುಳ್ಳು ಹೇಳೋದಿಲ್ಲ. ಅವ್ರು ತುಂಬಾ ನಿಖರವಾಗಿ ಹೇಳ್ತಾ ಇದ್ದಾರೆ. ನಾಗಮಣಿ ನಮ್ಮ ನೆಲೆ ಇದೆ, ಅದು ನಮ್ಮನೆ ಹೆಣ್ಮಕ್ಳಿಗೆ ಹೋಗಿ ತಂದಿದ್ದಾರೆ ಅಂತ. ನಾನಂತೂ ನಿನ್ನೆ ಮನೆಯಿಂದ ಹೊರಗಡೆ ಹೋಗಿಲ್ಲ. ಏನು ಚಿತ್ರ, ತಲೆನೋವು ಅಂತ ರೂಮಿಗೆ ಸೇರ್ಕೊಂಡವಳು ಇನ್ನೂ ಹೊರಗಡೆನೆ ಬಂದಿಲ್ಲ. ಪಾಪ ಮಣಿ, ಅವಳಿಗೆ ನಾಗಮಣಿ ಏನು ಅಂತಲೇ ಗೊತ್ತಿಲ್ಲ. ಅಂದರೆ ನಿನ್ನೆ ರಾತ್ರಿ ನೀನೇ ನಾಗಮಣಿನ ತಂದಿರಬೇಕು. ನಿಜನಾ? ಅತ್ತೆಮ್ಮ, ನಾನು ಯಾವಾಗ ತಾನೇ ನಿಮಗೆ ಸುಳ್ಳು ಹೇಳಿದ್ದೀನಿ? ಸುಳ್ಳು ಹೇಳಿ ಸಾಧಿಸುವಂಥದ್ದಾದ್ರೂ ಏನಿದೆ ಹೇಳಿ ನನಗೆ. ನೋಡು, ನೀನೇ ನಾಗಮಣಿನ ಕೈ ಕೊಟ್ಬಿಟ್ರೆ ನಿನಗೆ ಬದುಕೋ ಅವಕಾಶ ಸಿಗುತ್ತೆ. ಒಂದು ವೇಳೆ ಅದೇನಾದರೂ ಬಾಬುನ ಕೈಗೆ ಸಿಕ್ಕಿ ಅದು ನೀನೇ ತಂದಿದ್ಯಾ ಅಂತ ಗೊತ್ತಾದರೆ ಅವ್ರು ಯಾರು ನಿನ್ನ ಸುಮ್ಮನೆ ಬಿಡೋದಿಲ್ಲ. ಈ ಮಾತನ್ನ ಚೆನ್ನಾಗಿ ನಪ್ಪಿಟ್ಕೋ. ನಿಮ್ಮ ಮನೆಯನ್ನೆಲ್ಲ ಹುಡುಕಿದ್ದಾಯ್ತು, ನಾಗಮಣಿ ಎಲ್ಲೂ ಕಾಣಿಸ್ತಿಲ್ಲ. ನನ್ನ ಅನಿಸಿಕೆ ಪ್ರಕಾರ ನಾಗಮಣಿ ಇದೇ ಕೋಣೆಯಲ್ಲಿದೆ. ಈ ಕೋಣೆನಲ್ಲ, ಇಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ ಬಾಬಾ. ಇಷ್ಟು ನಿಖರವಾಗಿ ಹೇಗೆ ಹೇಳ್ತಾ ಇದೀಯಾ? ಯಾಕೆಂದ್ರೆ ಇದು ಹೇಮನ್ ರೂಮು. ಅವರೇ, ನನ್ನ ಒಬ್ಬನೇ ಬಿಟ್ಟು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ನೀವು? ಹೇಳಿದ್ರೆ ನಾನು ನಿಮ್ಮ ಜೊತೆ ಬರ್ತಿರ್ಲಿಲ್ವಾ? ಒಂದು ಕ್ಷಣ ನಿಮ್ಮನ್ನ ಬಿಟ್ಟು ಕಳೆಯೋದು ನನಗೆ ಒಂದು ಯುಗ ಅನ್ಸುತ್ತೆ ಕಣ್ರಿ. ಅಮೃತ ಅವರೇ, ನೀವಿಲ್ದೆ ಒಂದು ಕ್ಷಣ ಕಳೆದು ನನಗೆ ತುಂಬಾ ಕಷ್ಟ. ದಯವಿಟ್ಟು ಇನ್ಮೇಲೆ ಹೇಳ್ದೆ ಎಲ್ಲೂ ಹೋಗ್ಬೇಡಿ ನೀವು. ಇದೆಂತ ಪರೀಕ್ಷೆ ಪರಮೇಶ್ವರ, ಇವ್ರು ನನ್ನನ್ನು ಬಿಟ್ಟು ಒಂದು ಕ್ಷಣನೂ ಕಳೆಯೋದಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನನ್ನ ಇಷ್ಟೊಂದು ಪ್ರೀತಿಸೋ ಅರ್ಜುನ್ ಅವರನ್ನ ಬಿಟ್ಟು ಜೀವನ ಪರ್ಯಂತ ನಾನು ಹೇಗಿರ್ಲಿ? ಹೇಳಿ ಅಮೃತ ಅವರೇ, ಇನ್ ಯಾವತ್ತು ನನ್ನ ಬಿಟ್ಟು ಹೋಗಲ್ಲ ಅಂತ ಹೇಳಿ. ಏನಾಯ್ತು ಅಮೃತ ಅವರೇ? ಇಷ್ಟು ವರ್ಷ ಯಾವ ಕಾರಣಕ್ಕೆ ಈ ಲೋಕಕ್ಕೆ ಬಂದಿದ್ನು? ಆ ನಾಗಮಣಿ ಈಗ ನನ್ನ ಕೈಗೆ ಸಿಗೋದ್ರಲ್ಲಿದೆ. ಆದ್ರೆ ಅದು ಸಿಗಬೇಕು ಅಂದ್ರೆ ನಾನು ನಿಮ್ಮನ್ನ ಮರ್ತು ಬಿಡಬೇಕು ಅಂತ ಅತ್ತೆ ನನಗೆ ಷರತ್ ವಿಧಿಸಿದ್ದಾರೆ. ನಿಮ್ಮನ್ನ ಬಿಟ್ಟು ಹೇಗಿರ್ಲಿ ಹೇಗಿರ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಂತ
ನಿನಗೆ ಬಾಯಿ ಬಿಟ್ಟು ಹೇಳೋದಕ್ಕೂ ಆಗ್ತಾ ಇಲ್ಲ. ಅಮೃತ ಅವರೇ, ಇವಾಗ ನಾನು ಏನ್ ಕೇಳಬಾರ್ದು ಕೇಳಿದೆ ಅಂತ ಈ ರೀತಿ ಅಳ್ತಾ ಇದ್ದೀರಾ? ರಾತ್ರಿ ದೇವಸ್ಥಾನಕ್ಕೆ ಹೋದವರು ಇವಾಗ ಬರ್ತಾ ಇದ್ದೀರಾ? ನಾನು ನಿಮ್ ಜೊತೆ ಬರ್ತೀನಿ ಅಂದ್ರೆ ಕೇಳಲಿಲ್ಲ. ಪ್ರತಿ ಸತಿ ದೇವಸ್ಥಾನಕ್ಕೆ ಹೋದಾಗ್ಲೂ ಏನಾದ್ರೂ ಒಂದ್ ಚಿಂತೆಯಲ್ಲಿ ಇರ್ತೀರಾ, ಅದ್ ನನ್ನ ಹತ್ರ ಹೇಳೋದೂ ಇಲ್ಲ. ನಿಮ್ಮನ್ನ ಪ್ರತಿ ಕ್ಷಣ ನನ್ನ ಕಣ್ಮುಂದೆ ಇಟ್ಕೋಬೇಕು, ನೆಮ್ಮದಿಯಾಗಿ ಇಟ್ಕೋಬೇಕು ಅನ್ನೋ ನನ್ನ ಆಸೆ ಕಣ್ರಿ. ಅದಕ್ಕೆ ಆ ರೀತಿ ಹೇಳ್ದೆ. ನನ್ನ ಬಿಟ್ಟು ಎಲ್ಗೂ ಹೋಗ್ಬಾರ್ದು ನೀವು. ಇನ್ಮೇಲೆ ಎಲ್ಲೇ ಹೋದ್ರು ಬಂದ್ರು ಇಬ್ರು ಒಟ್ಟಿಗೆನೆ, ಸರಿನಾ? ನನ್ನ ಆಸೆ ನೋಡಿ ಅರ್ಜುನ್ ಅವರೇ, ನನ್ನ ಕೊನೆ ಕ್ಷಣಗಳು ಕೂಡ ನೀವು ನನ್ನ ಕಣ್ಮುಂದೆನೆ ಇರಬೇಕು ಅನ್ನೋದು. ಆದ್ರೆ ಏನಾದ್ರೆ ಯಾಕೆ ಎಷ್ಟೋ ದಿನ ಆದ್ಮೇಲೆ ನನ್ನ ನೋಡೋ ತರ ನೋಡ್ತಾ ಇದ್ದೀರಾ? ಏನೂ ಇಲ್ಲ, ಸುಮ್ಮನೆ. ನೀವ್ ಯಾವ್ದೋ ವಿಷಯನ ಮನ್ಸಲ್ಲಿ ಇಟ್ಕೊಂಡು ಕೊರಕ್ತಾ ಇದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ದಯವಿಟ್ಟು ಅದೇನು ಅಂತ ಹೇಳಿ. ಹೇಳಲ್ವಾ? ಸರಿ ಬಿಡಿ. ನೋಡಿ, ಇನ್ ಮುಂದೆ ಬದುಕಿನ ಕೊನೆ ಕ್ಷಣ ಅದು ಇದು ಅಂತ ಹೇಳಬಾರ್ದು, ಸರಿನಾ? ಗಂಡನ ಕಳ್ಕೊಂಡ ಹೆಂಡತಿಗೆ ಬದುಕಿನ ಎಲ್ಲ ಸವಾಲುಗಳನ್ನ ಎದುರಿಸೋ ಧೈರ್ಯ ಇರುತ್ತೆ. ಆದ್ರೆ ನಾವು ಗಂಡಸರಾಗಿರೋದಿಲ್ಲ ಕಣ್ರೆ. ಯಾಕೆ ಹೇಳಿ? ಎಲ್ಲದಕ್ಕೂ ಕಂಪ್ಲೀಟ್ ಆಗಿ ನಿಮ್ಮೇಲೆ ಡಿಪೆಂಡ್ ಆಗಿರ್ತೀವಲ್ಲ, ಅದಕ್ಕೆ. ಒಂದು ನಿಮಿಷನು ನಿಮ್ಮನ್ನ ಬಿಟ್ಟಿರೋ ಮಗ ಅಲ್ಲ, ಇನ್ನು ಜೀವನ ಪೂರ್ತಿ ನಿಮ್ಮನ್ನ ಕಳ್ಕೋತೀನ. ರೀ ಅಮೃತ ಅವರೇ, ನಾನು ನಮ್ಮ ಶಿವಪ್ಪಂಗೆ ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ. ಬದುಕಲ್ಲಿ ನಮ್ಮಿಬ್ಬರನ್ನ ಒಂದು ಮಾಡಿದವನು, ಸಾವಲ್ಲೂ ಒಂದು ಮಾಡು ಅಂತ. ಹಾಗೆ ನಾನು ನಮ್ಮ ಶಿವಪ್ಪಂಗೆ ಇನ್ನೊಂದು ಬೇಡಿಕೆ ಕೂಡ ಹಾಕಿದ್ದೀನಿ. ನನ್ನ ಅಮೃತ ಅವ್ರಿಗಿಂತ ಒಂದು ನಿಮಿಷ ಮುಂಚೆನೆ ಕರೆಸ್ಕೊಂಬಿಡು. ಅಮೃತ ಅವ್ರ ಮಡಿಲಲ್ಲಿ ನನ್ನ ಪ್ರಾಣ ಬಿಡೋ ಹಾಗಾಗಲಿ ಅಂತ. ಅದಕ್ಕೆ ಶಿವಪ್ಪ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾನೆ. ಐ ಮೀನ್ ಬಲ್ಗಡೆಯಿಂದ ಹೂ ಕೊಟ್ಟಾಗುತ್ತಾ? ನನಗೆ ಬೆತ್ತಿರೋದಕ್ಕೆ ಆಗೋದಿಲ್ಲ ಜನರು. ಇದೇನ್ರಿ ಹೀಗೆ ಹೇಳ್ತಾ ಇದ್ದೀರಾ? ನಾನಿನ್ನು ಇವತ್ತೇ ನಿಮ್ಮನ್ನ ಬಿಟ್ಟು ದೂರ ಹೋಗೋ ಹಾಗೆ ಹೆದರ್ಕೋಬೇಡ್ರಿ. ಏನಿಲ್ಲ ಅಂತಂದ್ರು ನಾವಿನ್ನೊಂದು 50-60 ವರ್ಷ ಸಾಯೋದಿಲ್ಲ. ನಮ್ಗಿನ್ನೂ ಮಕ್ಕಳಾಗ್ಬೇಕು, ಅವ್ರಿಗೆ ಮದುವೆ ಆಗ್ಬೇಕು, ಅವ್ರಿಗೆ ಮಕ್ಕಳಾಗ್ಬೇಕು. ನಾವಿಬ್ರು ತಾತ ಅಜ್ಜಿ ಅಂತ ಅನ್ಸ್ಕೋಬೇಕು. ನಾನು ಕೋಲ್ ಹಿಡ್ಕೊಂಡು, ನೀವು ನನ್ನ ಕೈ ಹಿಡ್ಕೊಂಡು ಹಾಗೇ ವಾಕಿಂಗ್ ಮಾಡ್ತಾ ಹುತ್ತದ ಹತ್ರ ಹೋಗಿ ಹಾಲು ಹಾಕ್ಬೇಕು. ಮನೆಗೆ ವಾಪಸ್ ಬಂದು ಶಿವಪ್ಪನ ಮಡಿಲಲ್ಲಿ ಇಬ್ರು ಪ್ರಾಣ ಬಿಡಬೇಕು. ನೀವು ಹೆದರಬೇಡಿ, ನಿಮ್ಮನ್ನ ಒಂದು ನಿಮಿಷ ಕೂಡ ದೂರ ಮಾಡಿ ನಾನು ಎಲ್ಲೂ ಹೋಗಲ್ಲ. ನಿಮಗೆ ನನ್ನ ಬಿಟ್ಟು ಬದುಕೋ ಧೈರ್ಯ ಇಲ್ಲ ಅಂತ ಗೊತ್ತು. ಅಮೃತ ಅವರ ಈ ನಗುವಿನಲ್ಲಿ ಜೀವ ಇಲ್ಲ, ನೋವಿದೆ. ಯಾಕಿರ್ಬೋದು? ಈಗಿನ ಕಾಲದಲ್ಲಿ ಬಲಗೈ ಎಡಗೈನೇ ನಂಬೋದಕ್ಕಾಗಲ್ಲ. ಅಂಥದ್ರಲ್ಲಿ ನೀನು ನಿನ್ನ ಹೆಂಡತಿ ನಂಬ್ತೀಯ? ಅಣ್ಣ, ಬಾಬಾ ಮನೆಯೆಲ್ಲ ಹುಡುಕಿದ್ದಾರೆ ತಾನೆ, ಹುಡುಕ್ಲಿ ಬಿಡು. ಕದ್ದಿದ್ರೆ ಮನೇಲಿ ಕಳ್ಳರು ಯಾರು ಅಂತ ಗೊತ್ತಾಗತ್ತೆ. ಇಲ್ಲ ಅಂದ್ರೆ ನಮ್ಮ ಮನೇಲಿರೋ ಹೆಂಗಸರು ಯಾರು ಕದ್ದಿಲ್ಲ ಅನ್ನೋದು ನಮ್ಗೆ ತೃಪ್ತಿ ಕೊಡುತ್ತೆ. ಬಾಬಾ ನೀವು ಹುಡುಕಿ, ಬಾಬಾ ಸಿಕ್ಕೇ ಸಿಗತ್ತೆ. Dun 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 d
ಜೈ ಮಹಾಕಾಲ. ಯಾಕೆ ಪಾಪ, ಏನಾಯ್ತು? ಆಗೋದಕ್ಕೇನಿದೆ, ನಾಗಮಣಿ ಇಲ್ಲೇ ಇದೆ. ಪಾಪ, ಏನ್ ಹೇಳ್ತಾ ಇದ್ದೀರಾ? ನಾಗಮಣಿ ಅಣ್ಣನ ರೂಮ್ ಬರೋದಕ್ಕೆ ಹೇಗ್ ಸಾಧ್ಯ? ಸತ್ಯ ಯಾವಾಗಲೂ ಹೀಗೆ ಇರೋದ್ರ ಗಿರುಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಣ್ಣ, ನಾಗಮಣಿ ನಿನ್ನ ರೂಮ್ಗೆ ಹೇಗ್ ಬಂತು? ಬಾಬಾ ಹೇಳ್ದಾಗೆ ಒಂದು ಅತ್ತಿಗೆ ತಂದು ಒಳಗಡೆ ಇಟ್ಟಿರ್ಬೇಕು, ಇಲ್ಲ ನೀನೇ ನಮಗೆಲ್ಲ ಕಣ್ಣಿಗೆ ಮಣ್ಣೆರ್ಚಿ ಒಳಗಡೆ ತಂದಿಟ್ಟಿರ್ಬೇಕು. ರುದ್ರ, ಅಣ್ಣ ನೀನು ಸಂತನೂ ಅಲ್ಲ, ಸಾಧುನೂ ಅಲ್ಲ. ನಾಗಮಣಿ ವಿಚಾರದಲ್ಲಿ ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಏ ಮೂರ್ಖ ರುದ್ರ, ನಾಗಮಣಿ ಹೊರಗೆ ಬಂದಾಗ ಇವನು ನಮ್ ಜೊತೆಲಿ ಇದ್ದ ಅನ್ನೋದನ್ನ ಮರೆತು ಬಿಟ್ಟ? ಇವನು ನಮ್ ಜೊತೆಲಿ ಇದ್ದಾಗ ಹೋಗಿ ನಾಗಮಣಿನ ತಗೊಳಕ್ ಹೇಗ್ ಸಾಧ್ಯ? ಹಾಗಾದ್ರೆ ನಾಗಮಣಿ ಇವನು ರೂಮಲ್ಲಿ ಹೇಗ್ ಬಂತು? ಹೇಗ ಬಂತು, ಯಾರು ತಂದ್ರು ಅನ್ನೋದು ಇನ್ನು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಇರು. ಇಲ್ಲ ಬಾಬಾ, ಆ ಹೆಂಗ್ಸು ಬೇರೆ ಯಾರು ಅಲ್ಲ, ಈ ಮನೆಯವರೇ ಆಗಿರ್ತಾರೆ. ಒಂದು ವೇಳೆ ನಾಗಮಣಿ ಇವತ್ತು ನನ್ನ ಕೈಗೆ ಸಿಕ್ಕಿದ್ರೆ ಅವರಿಗೆ ಬದುಕೋ ಅವಕಾಶಗಳೇ ಇರೋದಿಲ್ಲ. ನಾಗಮಣಿಯಿಂದ ಇಷ್ಟೆಲ್ಲ ತೊಂದರೆ ಆಗುತ್ತೆ ಅನ್ನೋದು ಗೊತ್ತಾಗಿದ್ರೆ ನಾನು ನಾಗಮಣಿನ ತರ್ತಾನೆ ಇರ್ಲಿಲ್ಲ. ನಾಗಮಣಿ ನೀನಲ್ಲಿರೋದು ಗೊತ್ತಾದ್ರೆ ನನ್ನ ಪ್ರಾಣಕ್ಕೆ ಸಂಸ್ಕಾರ ಇದೆ, ನೀನಲ್ಲಿ